ಜೀವಿ ಟಿವಿಗೆ ಸ್ವಾಗತ. ನಾನು ಹೊಸದುರ್ಗ ರಾಘು. ಹೊಸದುರ್ಗ ತಾಲೂಕು ಮತ್ತೋಡು ಹೋಬಳಿಯ ಕೆರೆಕೋಡಿ ಎಟ್ಟಿ ಗ್ರಾಮದಲ್ಲಿನ ಜನರು ಕುಡಿಯುವ ನೀರಿನ ಸಮಸ್ಯೆಯನ್ನು ಎದುರಿಸುತ್ತಿದ್ದು ಶಿವನಕಟ್ಟೆ ಗುರುಪ್ರಸಾದ್ ನೇತೃತ್ವದ ಶಕ್ತಿ ಸಿಂಡಿಕೇಟ್ ಸಂಸ್ಥೆಯ ಕಾರ್ಯನಿರ್ವಾಹಕರು ಶುದ್ಧ ಕುಡಿಯುವ ನೀರನ್ನು ಉಚಿತವಾಗಿ ಕೆರೆಕೋಡಿ ಎಟ್ಟಿ ಗ್ರಾಮಕ್ಕೆ ಸರಬರಾಜು ಮಾಡುವ ಮೂಲಕ ಅವರ ಕಷ್ಟಗಳಿಗೆ ಸ್ಪಂದಿಸಿದ್ದಾರೆ. ಅದು ಇಲ್ಲೆ ಈ ತೀರಾ ಸಮಸ್ಯೆ ಶುರುವಾಗಿದ್ದ ಈ ಮಳೆ ಯಾವಾಗ ಜಾಸ್ತಿ ಇವ ಅಂತ ಆ ಮೋಟರ್ಗಳೆಲ್ಲ ನೀರಲ್ಲಿ ಮುಚ್ಕೊಂಡು ಹೋಗಿ ನೀರಿಂದು ತೀರಾ ಸಮಸ್ಯೆ ಇತ್ತು. ಹೇಗೆ ಅಂದರೆ ಈ ಹೊಲಗಳಿಗೆ ಹೋಗಿ ಹಿಡ್ಕೊಂಬರ್ಬೇಕಾಯ್ತು ರಾತ್ರಿ ಯಾವಾಗ ಕರೆಂಟ್ ಬರುತ್ತಾ ಆ ಟೈಮಲ್ಲಿ ಹೋಗಿ ನೀರು ಹಿಡ್ಕೊಂಬರ್ಬೇಕಾಯ್ತು. ಅಂಥ ಸಮಸ್ಯೆ ಉದ್ಭವ ಆಗಿತ್ತು ಇಲ್ಲಿ ಕೆರೆಕೋಡಿಯಟ್ಟಿಯಲ್ಲಿ. ಈಗ ಇದನ್ನು ಗಮನಿಸಿದ ನಮ್ಮ ಎಕ್ಸಿಕ್ಯೂಟಿವ್ ಏನಿದ್ದಾರೆ ಇಲ್ಲಿ ಕೆರೆಕೋಡಿಯಟ್ಟಿಯಲ್ಲಿ ಅದನ್ನು ತಿಳಿಸಿದ್ದಕ್ಕೆ ಆ ಕ್ಷಣನೇ ನಮ್ಮ ಗುರುಪ್ರಸಾದ್ ಅಂತೇಳಿ ಶೂನ್ಯಕಟ್ಟೆ ಶಕ್ತಿ ಸಿಂಡಿಕೇಟ್ ಅಂತ ಸಂಸ್ಥೆ ವತಿಯಿಂದ ಈ ಡೈಲಿ ಈ ಕೆರೆಕೋಡಿಯಟ್ಟಿಗೆ ಇಲ್ಲಿ ನೀರಿನ ಸಮಸ್ಯೆ ಆಗಿದೆ. ಈಗ ಡೈಲಿ ಎರಡು ಸಲ ನೀರು ಕೊಡೋ ಒಂದು ಸೌಲಭ್ಯ ಒದಗಿಸಿಕೊಟ್ಟಿದ್ದಾರೆ. ಹಾಗಾಗಿ ಇಲ್ಲಿನ ಜನಗಳಿಗೆ ತೀರಾ ಒಳ್ಳೆ ಅನುಕೂಲ ಆಗಿದೆ. ಯಾಕೆಂದರೆ ರಾತ್ರಿ ಹೊತ್ತೆಲ್ಲ ಹೋಗಿ ನೀರು ಹಿಡ್ಕೊಂಬರ್ಬೇಕಾಗಿತ್ತು, ನೀರಿಂದು ತುಂಬಾ ಕೊರತೆ ಆಗಿತ್ತು ಇಲ್ಲಿ. ಹಾಗಾಗಿ ತುಂಬ ಧನ್ಯವಾದಗಳು ಗುರುವಣ್ಣ. ಜೈ ಶಕ್ತಿ ಸಿಂಡಿಕೇಟ್. ಅಯೋಧ್ಯಮಿ ಗುರುಪ್ರಸಾದ್ ಅವರು ಕೆರೆಕೋಡಿ ಗ್ರಾಮದಲ್ಲಿ ನೀರಿಲ್ಲದ ಕಾರಣ ನೀರು ಉಪಯೋಗ ಮಾಡಿಕೊಟ್ಟಿದ್ದಾರೆ. ಅವ್ರಿಗೆ ತುಂಬಿದ್ರೆ ಧನ್ಯವಾದ ಹೇಳ್ತಾ ಇದ್ದೀವಿ. ಇಷ್ಟೊಂದು ಸಹಾಯ ಮಾಡಿರೋ ಗುರುಪ್ರಸಾದ್ ಅವರು ದಯವಿಟ್ಟು ನಮ್ಮೂರಿಗೆ ಬರಲೇಬೇಕು. ಎಲ್ಲರೂ ನಿಮ್ಮಗೋಸ್ಕರ ಕಾಯ್ತಿದ್ದಾರೆ, ಹೆಣ್ಮಕ್ಳು ಎಲ್ಲರೂ ಕಾಯ್ತಿದ್ದಾರೆ. ತುಂಬ ಕೇಳ್ಕೊಂತಿದ್ದೀವಿ, ಕೆರೆಕೋಡಿ ಗ್ರಾಮಕ್ಕೆ ಬರಲೇಬೇಕು ಸರ್ ನೀವು ಒಂದ್ಸರ್ತಿ. ಕೆರೆಕೋಡಿಯಟ್ಟಿ ಗ್ರಾಮದಲ್ಲಿನ ಕುಡಿಯುವ ನೀರಿನ ಸಮಸ್ಯೆಯಿಂದ ಜನಜೀವನ ಅಸ್ತವ್ಯಸ್ತವಾಗಿದ್ದು ಈ ಸಂದರ್ಭದಲ್ಲಿ ಶಕ್ತಿ ಸಿಂಡಿಕೇಟ್ ಸಂಸ್ಥೆಯು ಶುದ್ಧ ಉಚಿತ ಕುಡಿಯುವ ನೀರನ್ನು ಸರಬರಾಜು ಮಾಡಿದ್ದು ಜನರಲ್ಲಿ ಸಂತಸಕ್ಕೆ ಕಾರಣವಾಗಿದೆ. ಮಾಧ್ಯಮದವ್ರನ್ನ ಕರೆಸಿ ನಾವು ಈ ಯೂಟ್ಯೂಬ್ ಚಾನಲಲ್ಲಿ ಮಾತಾಡಿದ್ವಿ. ಅದಕ್ಕಾಗಿ ಇಲಾಖೆಯವರು ಇವತ್ತು ಬಂದಿದ್ದರು. ಬಂದರೂ ಕೂಡ ನೀರೇನು ಸರಬರಾಜು ಆಗಿಲ್ಲ, ಮೋಟ್ರ್ ಪಂಪ್ ಬಿಟ್ಟೋಗಿದ್ದಾರೆ, ನೀರು ಬತ್ತಾ ಇಲ್ಲ. ಇದನ್ನ ಯೂಟ್ಯೂಬಲ್ಲಿ ನೋಡಿ ಶಕ್ತಿ ಸಿಂಡಿಕೇಟ್ ಸಂಸ್ಥಾಪಕರಾಗಿರ್ತಕ್ಕಂಥ ಗುರು ಅಣ್ಣವರು ಇವತ್ತು ನಮಗೆ ನೀರಿನ ಟ್ಯಾಕ್ ವ್ಯವಸ್ಥೆ ಮಾಡಿದ್ದಾರೆ. ಎಲ್ಲ ಜನ ಇವತ್ತು ಊರಲ್ಲೆಲ್ಲ ನೀರು ಹಿಡ್ಕೊಂಡು ಇವತ್ತೇ ಸಮೃದ್ಧಿ ನೀರು ಕುಡಿದಿರೋದು ಅನಿಸುತ್ತೆ. ಈಗ ನಮ್ಮೂರು ಯೂಟ್ಯೂಬ್ನಲ್ಲಿ ನೋಡಿ ನಮಗೆ ನೀರು ಕೊಟ್ಟಿರೋ ಕಾರಣದಿಂದ ಅವ್ರಿಗೆ ಧನ್ಯವಾದಗಳನ್ನ ಹೇಳಕ್ಕೆ ಅರ್ಪಿಸ್ತೀವಿ. ಅದೇ ನಮಗೆ ನೀರು ಕೊಟ್ಟು ಎಲ್ಲ ಮಾಡಿರ್ತಕ್ಕಂಥ ನಮ್ಮ ಗುರು ಅಣ್ಣವರು ನಮ್ಮೂರಿಗೆ ಒಂದು ಸಲ ಭೇಟಿ ಕೊಟ್ಟು ಹೋದರೆ ಚೆನ್ನಾಗಿರುತ್ತೆ. ದಯಮಾಡಿ ನಾಳೆ ನಾಡಿದು ಬರೋಂಥ ವ್ಯವಸ್ಥೆ ಮಾಡಿದರೆ ನಮಗೊಂದು ಉತ್ಸಾಹ ಬರುತ್ತೆ ಅಂತ ಅಂದ್ಕೊಂತೀನಿ. ಯುವ ಉದ್ಯಮಿ ಶಿವನಕಟ್ಟೆ ಗುರುಪ್ರಸಾದ್ ರವರು ಕೆರೆಕೋಡಿಯಟ್ಟಿ ಗ್ರಾಮಕ್ಕೆ ಭೇಟಿ ನೀಡಿ ಅಲ್ಲಿನ ಗ್ರಾಮಸ್ಥರ ಜೊತೆ ಉಭಯ ಕುಶಲೋಪರಿಯನ್ನು ವಿಚಾರಿಸುವುದರ ಮೂಲಕ ಜನರ ಕಷ್ಟಗಳಿಗೆ ಸ್ಪಂದಿಸುವುದಾಗಿ ಭರವಸೆಯನ್ನು ನೀಡಿದರು. ಮಾಮೂಲಿ ಸಮಸ್ಯೆ ಪ್ರತಿ ಬಟ್ ತೀರಾ ಸಮಸ್ಯೆ ಬರುತ್ತೆ ನೋಡಿ, ಅವಾಗ ಅದಕ್ಕೊಂದು ಪರಿಹಾರ ಇಮಿಡಿಯೇಟ್ ತಗೊಳ್ಳೋದು, ಅದಕ್ಕೊಂದು ಆಕ್ಷನ್ ತಗೊಳ್ಳಬೇಕಲ್ವಾ? ತೀರಾ ಸಮಸ್ಯೆ ಇದ್ದಾಗ
ಅಲ್ವಾ. ಸೊ ಆ ಒಂದು ಇದು ನಿಮ್ಮ ವಿಡಿಯೋ ನೋಡಿದ್ದಲ್ಲ, ಇಮಿಡಿಯೇಟ್ ಆಗಿ ಫೋನ್ ಮಾಡಿದೆ ಯಾರಿಗೆ, ನಮ್ಮ ಟೀಮ್ ಅವ್ರಿಗೆ ಫೋನ್ ಮಾಡಿದೆ, ಯಾರು ಇವ್ರು ಮಾಡ್ತೀರೋ ಇದೆಲ್ಲ ನೋಡ್ತಾರೆ ಫೋನ್ ಮಾಡಿದೆ. ಸೊ ಇವ್ರು ನಮ್ಮ ಇವ್ರು ಹೇಳಿದ್ರು ತಕ್ಷಣ ನಮಗೆ ಮಾಡ್ತೀರೋ ಜೈಸೂರ್ಯ ಬೇಸ್ ಮಾಡಿ ಇವರಿಂದ ನೀರಿನಲ್ಲಿ ಬರೋ ವ್ಯವಸ್ಥೆ, ಇವರು ನಿಮ್ಮ ಹುಡುಗರು ಏನಿದ್ದಾರೆ ಇದು ನಾವು ಯಾರು ಮಾಡ್ತಾ ಇರೋದಲ್ಲ, ಇದು ನೀರಿನ ವ್ಯವಸ್ಥೆ ಬರ್ತಾ ಇದೆ ಅಂತ ಅದು ಇವರು ಒಂದು ಫೋನ್ ಮಾಡಿ ಮಾತಾಡಿದ್ರೆ ಇವ್ರು ನೀಟಾಗಿ ನಮಗೆ ಪ್ಯಾಕರ್ ನೀಡಿದ್ರು. ನಾವು ಇಲ್ಲೇನ್ ಅವಶ್ಯಕತೆ ಇದೆ ಪುರ ಆಮೇಲೆ ನಾವು ಹೋಗೋಣ ಅಂತ, ನಾವು ಅದ್ರ ಜೊತೆಗೆ ಬಂದು ಏನ್ ನಾವು ಕೊಟ್ಟು ನಾವು ಕೊಟ್ವಿ ಅನ್ನೋದ್ರ ಕೊಟ್ಟು ಭಗವಂತ ನಮ್ದ್ರಲ್ಲಿ ಒಂದು ಅಲ್ಪ ಮಟ್ಟದ್ದು ಇದೆ ಅಲ್ವಾ. ಎಲ್ಲ ಕಡೆ ನೀವು ಭೇಟಿ ಮಾಡಿ ನಾವೇ ಬಂದ್ವಿ ನೋಡಿ. ನಿಮ್ಮೂರು ನಿಮ್ಮೂರುಗಳಲ್ಲಿ ಈಗ ಐದೈದು ಜನ ಇರೋಗಳು ಒಬ್ಬರಲ್ಲ, ಬೇರೆ ಯಾರಿಗೋ ಒಂದು ಬೇರೆ ಯಾರೋ ಒತ್ತು ಕೊಡ್ತಾರೆ ಹೇಳ ಸಾಮಾನ್ಯ ಹಳೆ ಕಳೆ ಒಂದು ಪದ್ಧತಿ ನಡ್ಕೊಂಡ್ರೆ ಯುವಕರಿಗೆ ಇದ್ರ ಜವಾಬ್ದಾರಿ ಕಾಣ ಯುವಕರಿಗೂ ಸ್ಥಾನ ಬರುತ್ತೆ ಮುಂಚಿಗಳಲ್ಲಿ ಅವ್ರು ಅವಾಗಲೇ ನಮಗ್ ಸಮಾಧಾನ ಯಾಕಂದ್ರೆ ಜವಾಬ್ದಾರಿ ಚಾಲ. ಮತ್ತೆ ಇನ್ನು ಮುಂದಿನ ದಿನಗಳಲ್ಲಿ ಇವರಿನ ದೇವಸ್ಥಾನ ಇದೆಲ್ಲ ಇರ್ತಾರ ಅದು ನಿಭಾಯಿಸುವಂತ ಶಕ್ತಿನೂ ನಮ್ಮ ಶಕ್ತಿ ಆ ಹುಡುಗರು ಮಾಡ್ತು. ಹುಡುಗರಿಗೆ ಯಾರೋ ಬಂದು 30 ರೂಪಾಯಿನೋ 50 ರೂಪಾಯಿನೋ ಏ ನಿಮ್ಮೂರಿಗೆ ಒಂದು 30 ರೂಪಾಯಿ ಕೊಡ್ತಾ ಇದೀವಿ ಎಲ್ಲ ನೀವು ನಮಗೆ ಬೆಂಬಲ ನೀಡ್ಬೇಕಂತ ಕೈ ಮುಗಿದು ದುಡ್ಡು ಯಾವುದೇ ಕಾರಣಕ್ಕೆ ಬೇಡ ಅನ್ಬೇಡಿ ಕೊಡಿ ದುಡ್ಡು ಇಷ್ಟಪಟ್ಟೆ ದುಡಿಬೇಕು ಅಂದ್ರೆ ಬರ್ತಾ ಇದೆ ಅಂತ ಜಾಸ್ತಿ ಇದೆ ಅನ್ಕೊಡ್ತಾನೆ. ಬಟ್ ನಮ್ಮ ಹುಡುಗರುಗಳಿದಾರಲ್ಲ ನೋಡ್ರೆ ಒಂದು ನಿಮ್ಮ ಊರಿನ ಖರ್ಚು ವೆಚ್ಚ 3 ಲಕ್ಷ ರೂಪಾಯಿ ಆಗಿರಲಿ ಆ 3 ಲಕ್ಷ ರೂಪಾಯಿನ ದುಡಿದು ಬಿಟ್ಟು ಖರ್ಚು ಮಾಡೋದಕ್ಕೆ ಫಸ್ಟ್ 5 ಜನ ಹುಡುಗಿದೆ ಅದನ್ನ ನಮ್ಮ ಸಂಸ್ಥೆ ಯಾರು ಊರಿನ ಹುಡುಗರು ಶ್ರಮ ಬಿದ್ದಿರುತ್ತೆ ಒಂದ್ ದೇವಿ ಇದು ಒಂದ್ ದೇವಸ್ಥಾನದ ಗೊಬ್ಬರ ಕಟ್ಟಿದ ಅದಕ್ಕೆ ನಮ್ಮ ಊರಿನ ಹುಡುಗ ಒಂದೇ ಒಂದ್ ಇಟ್ಕೆನಾರ ನಮ್ ಕಾಲೇ ಅಲ್ವಾ. ಹಂಗಾಗಿ ಬದಲಾವಣೆ ಈ ತರ ಆಗ್ತಾ ಇತ್ತು ಅವ್ರವ್ರಿಗೆ ಜವಾಬ್ದಾರಿ ನೀರಿಂದು ಅಷ್ಟೇನೆ ನೀರಿಂದೆಲ್ಲ ಇವ್ರದೇನೆ ನಮ್ ಏನಿಲ್ಲ ಅವರು ಬೆವರಾನಿನೇ ಇಲ್ಲಿ ನೀರಾಗಿ ಎಲ್ಲ ಹಂಗೆ ಗದ್ದಲ ರೀತಿಯಲ್ಲಿ ಒಳ್ಳೆ ಸಹಕಾರ ನಿರಂತರವಾಗಿ ಸೇವೆ ನಿರಂತರವಾಗಿರುತ್ತೆ ಸಹಕಾರ ನಿರಂತರ. ಯುವ ಉದ್ಯಮಿ ಗುರುಪ್ರಸಾದ್ ರವರು ಮತ್ತು ಶಕ್ತಿ ಸಿಂಡಿಕೇಟ್ ಸಂಸ್ಥೆಯ ಕಾರ್ಯನಿರ್ವಾಹಕರು ಕೆರೆಕೋಡಿಯಟ್ಟಿ ಗ್ರಾಮದಲ್ಲಿನ ಮನೆ ಮನೆಗೆ ಭೇಟಿ ನೀಡುವುದರ ಮೂಲಕ ನಿರ್ಗತಿಕರಿಗೆ ಗ್ರಾಮಸ್ಥರ ಕಷ್ಟಗಳ ಆಲಿಸಿ ಸಹಾಯಹಸ್ತ ನೀಡುವುದಾಗಿ ಹೇಳಿದರು. ಈಗ ಊಟ ತಿಂಡಿಗೆ ಏನ್ ಸಮಸ್ಯೆ ಇಲ್ವಲ್ಲ, ನಾವ್ ಕೊಡ್ತಿರೋದಲ್ಲ ಇವ್ರು ಕೊಡ್ತಿರೋದು, ಇವ್ರ ಗುರುಗಳು ಕೊಡ್ತಿರೋದು, ನಮ್ದೇ ಇಲ್ಲ ಅದ್ರಲ್ಲಿ ಕೆಲ್ಸ ನಿಮ್ಮ ಆಶೀರ್ವಾದಗಳು ಇರ್ಬೇಕು. ನಮ್ಗೆ ದುಡ್ಡು ಸಿಗುತ್ತೆ ಟ್ಯಾಬ್ಲೆಟ್ ಏನು ಬೇಕಂದ್ರೆ ಚೀಟಿ ಕೊಡ್ರಿ, ತಂದ್ಕೊಂಡು ದುಡ್ಡೇನು ಕೊಡ್ಬೇಡ್ರಿ, ತಂದ್ಕೊಡ್ತಾರೆ ಹಾಕಿರೋದ್ ಮತ್ತಿಲ್ಲ ಅಷ್ಟೇ ಇರತ್ತಂತೆ. ಇವ್ರು ಚೀಟಿ ಕೊಡ್ರೆ ಸಾಂಬಾರ್ ಕೊಡ್ತಾರೆ. ಗಂಡು ಮಕ್ಳು ಹೊಲ ಮನೆ ಏನೂ ಇಲ್ಲ ಅಂದ್ಬಿಡ್ರಿ ಮತ್ತೇನು.
ಆಯ್ತಮ್ಮ ತಲುಪಿಸ್ತಾರೆ ಫುಡ್ ಕಿಟ್ ನಿಮಗೆ ಅದು ಬಂದಾಗ ಸ್ವಲ್ಪ ನೋಡ್ಕೊಂಡು ಬಳಸಿ ಆರಾಮಾಗಿ ಸದ್ಯಕ್ಕೆ ಅದು ಇಲ್ಲಿ ನಾಳೆ ಬರ್ತಿರಲ್ಲ ಈಗೇನು ಅವರು ಇನ್ನೊಂದ್ಸಲ ಇಲ್ಲಿ ಬರದೆ ಬೇಡ ನಾವೇ ಬಂದಿದ್ದೀವಲ್ಲ ಈಗ ಈ ಸಲ ಇನ್ನೊಂದು ಟರ್ಮ್ ಫುಡ್ ಕಿಟ್ಗಳು ಮತ್ತೆ ಬರುತ್ತೆ ಅವಾಗ ಅದ್ರಲ್ಲಿ ನಿಮ್ದು ಒಂದು ಸೇರಿಸಿ ತಲುಪಿಸ್ತೀವಿ ಸರಿನಮ್ಮ ಆಯ್ತು ಕೈ ಮುಗಿಬಾರ್ದು ನಾವು ನಿಮಗೆ ಕೈ ಮುಗಿಬಾರ್ದು ದೊಡ್ಡವ್ರು ನೀವು ಆಶೀರ್ವಾದ ಮಾಡ್ಬೇಕು ನಮ್ಮ ಸರಿಮ್ಮ ಆಯ್ತು ನೀರೆಲ್ಲ ಬರ್ತಿದೆ ಸೋಮವಾರ ಖಂಡಿತ ಬರೋದಕ್ಕೆ ನಾನು ನೂರಕ್ಕೆ ನೂರು ಪಕ್ಕ ಪ್ರಯತ್ನ ಮಾಡ್ತೀನಿ ಯಾಕಂದ್ರೆ ನಮ್ದು ವ್ಯವಹಾರ ಇದೆಮ್ಮ ನಾನು ವ್ಯವಹಾರ ಮಾಡಿದ್ದು ನಾವು ವ್ಯವಹಾರ ಮಾಡ್ತಿರೋದೆ ಇಡೀ ಹೊಸದುರ್ಗ ತಾಲೂಕುಗೋಸ್ಕರ ನಾನು ಒಂದಿನ ವ್ಯವಹಾರ ನಡೆಸಿದ್ರೆ ಎಲ್ಲಿ ಯಾವುದೋ ಒಂದು ಭಾಗ ಕಮ್ಮಿ ಆಗುತ್ತೇನೋ ಖಂಡಿತ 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 ಮಾಡಿ ಮಾಡಿ 100% ಬಂದು ಎಲ್ರಿಗೂ ನಮಸ್ಕಾರ ಗುರುಪ್ರಸಾದ್ ಅಂತ ಶಿವನಕಟ್ಟೆಯಿಂದ ನೀವು ಎಲ್ಲರಿಗೂ ಗೊತ್ತಿರೋ ತರ ಹೊಸದುರ್ಗ ತಾಲೂಕಿನ 360 ಹಳ್ಳಿಗಳನ್ನು ತೀರಾ ನಿರ್ಗತಿಕ ಹಾಗೂ ಅತಿ ಕಡುಬಡವ ಕುಟುಂಬದವರನ್ನ ಗುರುತು ಮಾಡಿ ಒಂದು ನಿರುದ್ಯೋಗಿ ಸ್ವಯಂ ಸೇವಾ ಮನೋಭಾವ ಇರುವ ಸಮಾಜ ಸೇವಾ ಮನೋಭಾವ ಇರುವ ಯುವಕರನ್ನು ಮಾತ್ರ ಸೆಲೆಕ್ಟ್ ಮಾಡಿಕೊಂಡು ಅವರಿಗೊಂದು ಜೀವನಕ್ಕೊಂದು ಆಧಾರವಾಗಿ ಶಕ್ತಿ ಸಿಂಡಿಕೇಟ್ ಸಂಸ್ಥೆ ಅಂತಕ್ಕಂಥದ್ದು ಏನಿದೆ ಅದೊಂದು ಕಾರ್ಯನಿರ್ವಹಿಸ್ತಾ ಇದೆ ಪ್ರತಿಯೊಂದು ಗ್ರಾಮದಲ್ಲೂ ತೀರಾ ನಿರ್ಗತಿಕರಿಗೂ ತೀರಾ ಅತಿ ಕಡುಬಡವರಿಗೂ ಒಂದು ಸಹಾಯ ಹಸ್ತವಾಗಿ ಹಾಗೂ ಅವರ ಆ ಮನೆಯ ಕುಟುಂಬದ ಸಂಪೂರ್ಣ ಜವಾಬ್ದಾರಿ ತಗೊಂಡು 5-6 ಸಾವಿರ ಕುಟುಂಬಗಳಿಗೆ ಇವತ್ತು ಆಸರೆಯಾಗಿ ನಿಂತಿದೆ ಸೊ ಸಾಮಾಜಿಕ ಜಾಲತಾಣದಲ್ಲಿ ನಾನು ಅದನ್ನೇ ಜಸ್ಟ್ ಹಿಂಗೆ ಮೊನ್ನೆ ಆಫೀಸಲ್ಲಿ ಇರುವಾಗ ನೋಡ್ತಾ ಇದ್ದೆ ಫೇಸ್ಬುಕ್ನಲ್ಲಿ ವಾಟ್ಸಪ್ನಲ್ಲಿ ಕೆರೆಕೋಡಿಹಟ್ಟಿ ಅನ್ನುವಂಥ ಒಂದು ಗ್ರಾಮದಲ್ಲಿ ಮಾಡದಕೆರೆ ಹೋಬಳಿಯ ಒಂದು ಗ್ರಾಮದಲ್ಲಿ ನೀರಿನ ಅತಿ ಸಮಸ್ಯೆ ಇದೆ ಅನ್ನತಕ್ಕಂಥದ್ದು ಒಂದು ನಮ್ಮ ಒಂದು ಚಾನಲ್ ಮುಖಾಂತರ ನನಗೆ ಗಮನಕ್ಕೆ ಬಂತು ತಕ್ಷಣ ನಾವು ಮಾಡದಕೆರೆ ಕೋರ್ ಟೀಮ್ ಸದಸ್ಯರು ದೇವರಾಜನವರು ಏನಿದ್ದಾರೆ ಹಾಗೂ ಗಿರೀಶ್ ಅನ್ನೋರು ಏನಿದ್ದಾರೆ ಅಣ್ಣಪ್ಪ ಅವರಿಗೆ ಕಾಲ್ ಮಾಡಿಬಿಟ್ಟು ವಿಚಾರ ಕೇಳಿದ್ವಿ ಎಲ್ಲಿ ಬರುತ್ತೆ ಇದು ಊರು ಏನು ಹೋಗ್ತಾ ಅಂತ ಅಂತಕ್ಕಂಥದ್ದು ಅವ್ರು ಅವಾಗ ಹೇಳಿದ್ರು ಈ ಹಣ ಇದೇ ಥರ ಇದೆ ಇಷ್ಟು ಕಿಲೋಮೀಟರ್ ಆಗುತ್ತೆ ಮಾಡದಕೆರೆಯಿಂದ ದಯವಿಟ್ಟು ಫಸ್ಟ್ ಅಲ್ಲಿಗೆ ಹೋಗಿ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ಊರಿನ ಗೌಡರೊಬ್ಬರು ಮಾತಾಡಿದ್ದಾರೆ ಅವ್ರ ಹತ್ರ ಒಂದು ಏನು ನಿಜವಾದ ಸಮಸ್ಯೆ ಏನಂತ ತಿಳ್ಕೊಳ್ಳಿ ಹೋಗಿ ಫಸ್ಟ್ ಪರಿಶೀಲನೆ ಮಾಡಿ ಅಲ್ಲಿ ಸಮಸ್ಯೆ ಇರೋದು ನಿಜಾನ ಆಗಿದ್ರೆ ವಿತ್ ಇನ್ನು ನೆಕ್ಸ್ಟ್ ಮುಂದಿನ 2 ಗಂಟೆಗಳ ಒಳಗಾಗಿ ಅಲ್ಲಿಗೆ ಆ ವ್ಯವಸ್ಥೆನ ಮಾಡಿಕೊಡ್ಬೇಕಾಗುತ್ತೆ ನೀವು ಅಂತ ಹೇಳಿದ ಕೂಡಲೇ ಇಮಿಡಿಯೇಟಾಗಿ ಅಲ್ಲಿಂದ ಒಂದು ಕಾರಲ್ಲಿ ಬಂದುಬಿಟ್ಟು ಎಲ್ಲ ಚೆನ್ನಾಗಿ ನೀಟಾಗೆಲ್ಲ ಚೆಕ್ ಮಾಡಿಕೊಂಡು ಅವಶ್ಯಕತೆ ಇರೋ ನಿಜ ಆಗಿ ಅದ್ರ ಜೊತೆಗೆ ಮಾಡದಕೆರೆ ನಮ್ಮ ಜಯಸೂರಿ ಅಂತ ಇದ್ದಾರೆ ಅವರನ್ನು ಕಾಂಟ್ಯಾಕ್ಟ್ ಮಾಡಿ ಇದು ಸಂಪೂರ್ಣ ಜವಾಬ್ದಾರಿನ ಅವ್ರಿಗೆ ವಹಿಸಿದ್ದೀವಿ ಇಲ್ಲಿ ನೀರಿನ ಸಮಸ್ಯೆ ಬಗ್ಗೆ ಹರಿಯೋ ತನಕನೂ ಅದು ಎಷ್ಟು ತಿಂಗಳಾಗಿರ್ಬೋದು ಎಷ್ಟು ವರ್ಷ ಆಗಿರ್ಬೋದು ಪ್ರತಿದಿನ ಅವರಿಗೊಂದು ಕುಡಿಯೋ ನೀರಿನ ವ್ಯವಸ್ಥೆ ಅಂತಕ್ಕಂಥದ್ದು ಏನಿದೆ ಅದು ಇವಾಗ ಈಡೇರಿಸಿದ್ದೀವಿ 24 ಗಂಟೆ ಒಳಗಾಗಿ ನಮಗೆ ಮಾಹಿತಿ ಬಂತು 24 ಗಂಟೆ ಒಳಗಾಗಿ ವಾಟರ್ ಟ್ಯಾಂಕ್ ಬಂದು ನೀರು ತಲುಪ್ತದೆ 48 ಗಂಟೆ ಒಳಗಾಗಿ ಸ್ವತಃ ಶಕ್ತಿ ಸಿಂಡಿಕೇಟ್ ಸಂಸ್ಥೆಯ ಎಲ್ಲ ವಿಭಾಗದ ಎಲ್ಲ ಎಕ್ಸಿಕ್ಯೂಟಿವ್ಸ್ಗಳು ಇವತ್ತು ಕೆರೆಕೋಡಿಹಟ್ಟಿ ಗ್ರಾಮದಲ್ಲಿದ್ದಾರೆ ಎಲ್ಲಿ ಸಮಸ್ಯೆ ಇರುತ್ತೋ ಅಲ್ಲಿ ಶಕ್ತಿ ಸಿಂಡಿಕೇಟ್ಸ್ ಇರುತ್ತೆ ಸನ್ಮಾನ್ಯ ಗುರು ಅಣ್ಣನವರು ಶಕ್ತಿ ಸಿಂಡಿಕೇಟ್ ಸಂಸ್ಥಾಪಕರು ಇವರಿಗೆ ಧನ್ಯವಾದಗಳನ್ನು ಹೇಳಕ್ಕೆ ಅರ್ಪಿಸ್ತೀವಿ ಯಾಕಂದರೆ ನಮ್ಮೂರ ನೀರಿರಲಿಲ್ಲ 4 ತಿಂಗಳಿಂದ ಸಾಮಾಜಿಕ ಜಾಲತಾಣದಲ್ಲಿ ನೋಡಿ ನಮ್ಮೂರಿಗೆ ಅವ್ರ ಹುಡುಗರನ್ನ ಕಳಿಸಿ ನೀರು ಕೊಟ್ಟು ನಮಗೆ ಮತ್ತೆ ಒಂದೇ ಕರೆಗೆ ಊರಿಗೆ ಬಂದು ಇಲ್ಲಿ ನಮ್ಮನ್ನೆಲ್ಲ ಭೇಟಿಯಾಗಿರೋದು ನಮಗೆ ಸಂತಸದ ವಿಷಯ ಐತೆ ಆಮೇಲೆ ಇನ್ನೊಂದು ಇವಾಗ ಸೇವಾ ಮನೋಭಾವ ನೋಡಿದರೆ ನಾವು ಚಿತ್ರನಟರು ಒಬ್ಬರನ್ನೇ ಪುನೀತ್ ರಾಜ್ಕುಮಾರ್ ಅಂದ್ಕೊಂಡಿದ್ವಿ ಈಗ ಅವರ ಅಡಿಯಲ್ಲೇ ಇವರು ಕೆಲಸ ಮಾಡ್ತಾರೆ ಅಂದರೆ ನಮಗೆ ಭಾಳ ಖುಷಿ ಆಗ್ತೈತೆ ಮುಂದಿನ ದಿನದಲ್ಲಿ ಎಲ್ಲ ರಾಜಕೀಯ ಬದಲಾವಣೆ ಆಗೋದು ಎಲ್ಲ ಒಂದು ಸಂತಸದ ವಿಷಯ ಅಂತ ಕಾಣುತ್ತೆ
ಇದು ಕೆರೆಕೋಡಿ ಅಂತಂದ್ಬಿಟ್ಟು ಮಾರಿಕಣಿವೆಯ ವಾಣಿವಿಲ ಸಾಗರದ ಇಂದಿನ ಪ್ರದೇಶದಲ್ಲಿ ಇರ್ತಕ್ಕಂಥ ಊರು. ಇಲ್ಲಿ ಇಚ್ಚೋಬಿಟ್ಟೆ ನೀರು ಬಟ್ಟು ಕುಡಿಯೋಕೆ ಬರ್ತಿಲ್ಲ. 6 ತಿಂಗಳಿಂದ ಸಮಸ್ಯೆ ಇತ್ತಂತೆ, 6 ಮಂತ್ ಇಂದ ಸಮಸ್ಯೆ ಇತ್ತು. ಬಟ್ ನಮ್ಮ ಬಾಸು ಗುರುಣ್ಣ ಅವರಿಗೆ ಗೊತ್ತಾದ ಕಳೆಯ 24 ಗಂಟೆ ಒಳಗೆ ಇದೇ ಸಾಮಾಜಿಕ ಜಾಲತಾಣ ನೋಡಿದಾಗ ಇದೇನು ಹಿಂಗೆ ಸಮಸ್ಯೆ ಇತ್ತು ಅಂತ ಇವರೇ ಎಲ್ಲ ಮಾತಾಡಿದ್ರು. ರೈತರು ನಾನು ನೋಡಿದ್ದೆ ಅದನ್ನ ವಿಡಿಯೋ ಇದೇನು ಹಿಂಗೆ ಅಂತ. ಯಾವಾಗ ಇನ್ನೊಂದು ದಿವಸ ಎಲ್ಲ ಬಾಸ್ ಫೋನ್ ಮಾಡಿದ್ರು, ಹಿಂಗೆ ನೀನು ಕೆರೆ ಕೊಳಟಿಗೆ ನೀರು ತಂದಬೇಕು ಶುದ್ಧ ಕುಡಿಯುವ ನೀರು ಅಂತ. ಹಣ 100% ತಾಂದು ನಮ್ಮ ಬೈಕಲ್ಲಿ ಬಂದು ನೋಡ್ಕೊಂಡು ನಾವು ನಿನ್ನೆ ಸಲ ಕೊಟ್ಟು ಇವತ್ತು ಕೊಟ್ಟು ನಿರಂತರವಾಗಿ ಕೊಟ್ಟಿವಿ ಇಡೀ ವಸ್ತು. ಹೌದು, ನೀವು ಸಹ ಬಂತು ಇಡೀ ವಸ್ತುಗಳ ತಲಾಖೆಗೆ ನಮ್ಮ ಬಾಸು ನಮ್ಮ ಅಣ್ಣವರು ಗುರಣ್ಣರು ಪ್ರತಿ ಬಡವರು ಯಾರು ನಿರ್ಗತಿ ಕರಿಬಾರ್ದು ಅಂತ ಕಿಟ್ಟು ಪ್ರತಿ ಊರಾಗೂ ಇದ್ದಾರೆ ನಮ್ಮಂಥ ಎಕ್ಸಿಕ್ಯೂಟಿವ್ಗಳು, ಯುವ ಕಾರ್ಯಕರ್ತರು ಇಡೀ ವಸ್ತುಗಳ ತಲಾಖೆ ತುಂಬ ಇದ್ದಾರೆ. ಇವರು ನಮ್ಮ ತಾಲೂಕಿಗೆ ಸಿಕ್ಕಿರೋದು ಪುಣ್ಯ, ಅದರಲ್ಲೇ ಎರಡು ಮಾತೇ ಇಲ್ಲ. ಹೌದು, ಇಂಥವ್ರು ಮುಂದೆ ಸಿಗ್ತಾರೆ ಹೆಂಗೋ ಅದೃಷ್ಟ. ಹಂಗಾಗಿ ಇವರು ಏನೋ ಇವರು ಒಂಥರ ದೇವರಿದ್ದಂಗೆ, ನಾವು ಭಕ್ತರಿದ್ದಂಗೆ ಇವ್ರು ಕೊಡ್ತಾರೆ. ನಾವು ತಂದು ಬಡವರ ಮನೆಗೆ ಕೊಡ್ತೀವಿ. ಓಕೆ, ನಮ್ದೇನೂ ಇಲ್ಲ, ನಮಗೂ ಗೌರವಧನ ಅಂತ ನಮಗೂ ಕೊಡ್ತಾರೆ. ಆಯಿತಾ, ಅವ್ರಿಗೆ ನಾವು ಬಡವರಿಗೆ ತಾನಾಗಿ ಕೊಡ್ತೀವಿ, ಅವರು ಹೊಟ್ಟುಂಬ ಊಟ ಮಾಡಿ ಮಕ್ಕಂತಾರೆ. ಇಡೀ ತಾಲೂಕು ತುಂಬ 100% ಈಗ ನಿಮ್ಮದೇ ಇದೆ ತಾಲೂಕು, ಯಾರೂ ಏನು ಉಪವಾಸ ಮಕ್ಕಳಲ್ಲ. ಆಯಿತಾ, 15 ಸತಿ ಗಿಟ್ಟು ಕೊಡ್ತಾ ಇರ್ತೀವಿ, ನಮ್ಮ ಮೀಟಿಂಗ್ ಆಗ್ತಾರೆ. ಇವರಿಗೆ ನಿರಂತರವಾಗಿ ಹೇಳಿರಲ್ಲ ಬಾಸು, 10 ವರ್ಷ ಆಗಲಿ ನೀವು ಶುದ್ಧ ಕುಡಿಯೋ ನೀರು ಕುಡಿಬೇಕಂತ ನಾನೇ ಬೆಳಿಗ್ಗೆ ಒಂದು ಟ್ಯಾಂಕು ಸಾಯಂಕಾಲ ಒಂದು ಟ್ಯಾಂಕು, ನಿಮ್ಗೆ ಯಾವಾಗ ಬೇಕಾವಾಗ ನಾನು ಟ್ಯಾಂಕ್ ತಂದು ಇಲ್ಲಿ ನಿಲ್ಲಿಸ್ತೀವಿ, ನೀವು ಆರಾಮಾಗಿ ಕುಡೀರಿ. ಆಯಿತಾ, ತುಂಬ ಧನ್ಯವಾದಗಳು. ಜೈ ಶಕ್ತಿ ಸಿಂಧಿಕರು, ಜೈ ಗುರು ಅಣ್ಣ. ಜಿವಿ ಟಿವಿ ನಿಮ್ಮ ಧ್ವನಿ, ಪ್ರಾದೇಶಿಕ ಸುದ್ದಿ ಮತ್ತು ಮನರಂಜನಾ ವಾಹಿನಿ. ಇದು ಕೋಟೆನಾಡಿನ ಕನ್ನಡಿ.